ವಿಚಾರ ತಿಳಿಸೋಣ. ಏನಿದು ಶಂಕ? ಯಾಕೆ ದೇವರಿಗೆ ಶಂಕ ಅಂದ್ರೆ ಇಷ್ಟ? ಶಂಕದ ಮಹಿಮೆ ಏನು? ಶಂಕದಲ್ಲಿ ಎಷ್ಟು ವಿಧಗಳಿದೆ? ಆ ಪೂಜಾರ್ಹ ಶಂಕಗಳ ಬಗ್ಗೆ ನಿಮಗೆ ಒಂದು ಕಿರು ಪರಿಚಯ ಮಾಡಿಸೋಣ ಅಂತ ಬಂದಿದ್ದು ಗೆಳೆಯರು. ಶಂಕ, ಚಕ್ರ, ಗದಾ, ಪದ್ಮ, ಇವು ವಿಷ್ಣುವಿನ ನಾಲ್ಕು ವಿಚಾರಗಳು. ಇವುಗಳನ್ನು ಪರ್ಮುಟೇಷನ್ಸ್ ಕಾಂಬಿನೇಷನ್ಸ್ ಮಾಡಿ ನಾಲ್ಕು ಕೈಗಳಲ್ಲಿ ತಿರುಗಿಸಿ ತಿರುಗಿಸಿ 24 ವಿಷ್ಣು ಸ್ವರೂಪಗಳನ್ನು ಮಾಡ್ತಾರೆ. ಆದರೆ ಶಂಕು ಯಾಕೆ ವಿಷ್ಣುವಿನ ಕೈಯಲ್ಲಿರುತ್ತೆ ಈ ಶಂಕ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಯಾಕೆಂದರೆ ಶಂಕ ಶೂನ್ಯದಿಂದ ಆರಂಭ ಆಗಿ ಇನ್ಫಿನಿಟಿ ಬಗ್ಗೆ ಹೋಗುತ್ತೆ ನೋಡಿ, ಇನ್ಫಿನಿಟಿ ಕಡೆ ಹೋಗುತ್ತೆ. ಅಂದರೆ ಈ ಸೃಷ್ಟಿ ಹೇಗೆ ಶೂನ್ಯದಿಂದ ಆರಂಭ ಆಗಿ ಇನ್ಫಿನಿಟಿ ಬಗ್ಗೆ ಕಡೆ ಹೋಯಿತೋ ಅದನ್ನು ಪ್ರತಿನಿಧಿಸುತ್ತೆ ಶಂಕ. ಶಂಕ ಪಂಚಭೂತಗಳಲ್ಲಿ ಮೊದಲನೆಯ ವಿಚಾರ ಆಕಾಶ. ಆಕಾಶ ಶಬ್ದವನ್ನು ಉತ್ಪತ್ತಿ ಮಾಡುತ್ತೆ. ಆಕಾಶದಲ್ಲಿ ಮೊದಲು ಹುಟ್ಟಿದ್ದ ಶಬ್ದ. ಅದಕ್ಕೆ ಶಂಕವನ್ನು ನೀವು ಯಾವುದೇ ಶಂಕನ ಕಿವಿ ಇಟ್ಕೊಳ್ಳಿ, ಓಂಕಾರ ಕೇಳುತ್ತೆ ನೋಡಿ. ಎಂಥ ಸುಂದರವಾದ ಓಂಕಾರ ಇದು. ಇದು ನಿಮಗೆ ಗೊತ್ತಾ? ಅದಕ್ಕೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಮೊತ್ತ ಮೊದಲು ಡಾಕ್ಟರ್ ರಾಂಜನ್ಸ್ ಕಂಡಿಡಿದ. ಎಕ್ಸ್ರೇ ಆದಮೇಲೆ ಅಲ್ಟ್ರಾಸೌಂಡ್ ಸೋನೋಗ್ರಫಿ ಅಂತ ಬಂತಲ್ಲ, ಅದಕ್ಕೆ ವಿಶ್ವ ಮಟ್ಟದಲ್ಲಿ ಅವರು ಕೊಟ್ಟ ಸಿಂಬಲೇ ಶಂಕ. ಇದು ನಮ್ಮ ಭಾರತೀಯ ತತ್ವಶಾಸ್ತ್ರದಿಂದ ಆರಿಸಿಕೊಂಡದ್ದು. ಈ ಶಂಕದಲ್ಲಿ ನಿಮಗಿವತ್ತು 5 ವಿಧದ ಶಂಕಗಳ ಪರಿಚಯ ಮಾಡಿಸ್ತಾನೆ ಅಹೋರಾತ್ರ. ಮೊದಲನೇದಾಗಿ ವಿಷ್ಣು ಶಂಕ ನೋಡಿ. ಮೊದಲು ಭಗವದ್ಗೀತೆ ಓದಬೇಕಾದ್ರೆ ಪಾಂಚಜನ್ಯಂ ಋಷಿಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಕಂ ಭೀಮಕರ್ಮ ವೃಕೋದರ ಅಂತ ಎಲ್ಲರ ಶಂಕಗಳ ಬಗ್ಗೆ ಬರುತ್ತದರಲ್ಲಿ. ಒಬ್ಬೊಬ್ಬರು ಒಂದೊಂದು ಶಂಕ ಬಳಸ್ತಾ ಇದ್ರು. ಅದರಲ್ಲಿ ಪಾಂಚಜನ್ಯಂ ಋಷಿಕೇಶೋ ಅನ್ನೋ ಶಂಕ ಕೃಷ್ಣ ಬಳಸಿದ ಶಂಕ ಇಲ್ಲಿದೆ ನೋಡಿ. ಇದರಲ್ಲಿ ಪಾಂಚಜನ್ಯ ಅಂದರೆ ಪಂಚಭೂತಗಳ ಜನ್ಯವಾಗಿದೆ ನೋಡಿ. ಇದು ಆಕಾಶ, ಇದು ವಾಯು, ಇದು ಅಗ್ನಿ, ಇದು ಜಲ, ಇದು ಪೃಥ್ವಿ. ನೋಡಿ ಹೆಂಗಿದೆ ಅಂದರೆ ನೋಡಿ ನಮ್ಮ ಕೈ ಇವಾಗ ಇದು ನೋಡಿ, ನಮ್ಮ ಕೈ ಇದ್ದಂಗಿದೆ. ಇದು ಆಕಾಶ, ಇದು ವಾಯು, ಇದು ಅಗ್ನಿ, ಇದು ಜಲ, ಇದು ಪೃಥ್ವಿ. ಇದರಲ್ಲಿ ನಮಗೆ ನಮ್ಮ ಕೈಯಲ್ಲಿ, ನಿಮ್ಮಲ್ಲಿ ಯಾರಾದರೂ ಡಾಕ್ಟರ್ಸ್ ಇದ್ರೆ ತಿಳ್ಕೊಳ್ಳಿ, ನಮ್ಮ ಕೈಯಲ್ಲಿ ಈ ಮೂರು ಬೆರಳುಗಳಿಗೆ ಒಂದು ನರ ಬರುತ್ತೆ ಇಲ್ಲಿಂದ. ಅದನ್ನು ನಮ್ಮ ಶಾಸ್ತ್ರಗಳಲ್ಲಿ ಕುಂತಿ ನರ ಅಂತಾರೆ. ಈ ಎರಡು ಬೆರಳುಗಳಿಗೆ ಮಾದ್ರಿ ನರ ಅಂತಾರೆ. ಇಲ್ಲಿ ನೋಡಿ, ಈ ಎರಡಕ್ಕೂ ಒಂದು ನರ ಇದೆ, ಈ ಮೂರಕ್ಕೂ ಒಂದು ನರ ಇದೆ. ಇದನ್ನು ಅಲ್ನಾರ್ ನರ್ವ್ ಅಂತ ಕೂಡ ಕಡೆ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಕರೀತಾರೆ. ಅದಕ್ಕೆ ಕೆಲವರಿಗೆ ಈ ಬೆರಳುಗಳು ಮಡಿಚ್ಕೊಂಡು ಹೋಗುತ್ತೆ ಪ್ಯಾರಲೈಸ್ ಆದಾಗ. ಇದೇನೇ ಇರಲಿ, ಇದು ಈ ಶಂಕವನ್ನು ಕೃಷ್ಣ ಬಾರಿಸ್ತಾ ಇದ್ದ. ಇಷ್ಟು ದಪ್ಪ ಇರೋದು ಆ ಶಂಕ. ಇದನ್ನೇ ಪಾಂಚಜನ್ಯಂ ಋಷಿಕೇಶೋ ಅಂತೇಳಿದ್ದು ಅಂದರೆ ಆ ಕೃಷ್ಣ ಬಳಸಿದ ಪಾಂಚಜನ್ಯ ಶಂಕ ಇದು. ಇದನ್ನು ನಾವು ಓದುವುದರಿಂದ ಡೈಲಿ ದಿನ ಪ್ರತಿನಿತ್ಯ ಅಷ್ಟ ಸಿದ್ಧಿಗಳು ಪ್ರಾಪ್ತ ಆಗುತ್ತಂತೆ. ಅಣಿಮ, ಮಹಿಮ, ಲಗಿಮ ಇವೆಲ್ಲ ಅಂದರೆ ಈ ಪಂಚಭೂತಗಳು ನಮ್ಮನ್ನು ಇಷ್ಟಪಡುತ್ತೆ ಅಂತ. ಅದು ನಿಜ, ನೀವು ಬಾರಿಸಿ ನೋಡಿ ಬೇಕಾದರೆ. ಇದನ್ನು ಇವಾಗ ತತ್ಪರ ನಿಮಗೆ ಇದನ್ನು ಈ ಶಂಕವನ್ನು ಊದಿ ತೋರಿಸುತ್ತಾಳೆ, ಅದರ ಶಬ್ದದ ಮಹಿಮೆ ತಿಳಿಸುತ್ತಾಳೆ. ಮತ್ತು ಈಗ ಪಾಂಚಜನ್ಯ ಆದಮೇಲೆ ನಿಮಗೆ ವಿಷ್ಣು ಶಂಕ
ಇವಾಗ ನೋಡಿ ಇದು ವಿಷ್ಣು ಶಂಖ. ಈ ವಿಷ್ಣು ಶಂಖ ಇಷ್ಟು ಸುಂದರವಾಗಿರುತ್ತೆ. ಈ ವಿಷ್ಣು ಶಂಖದಲ್ಲಿ ನೋಡಿ ತುಂಬ ನವಿರಾಗಿರುತ್ತೆ, ಅತಿ ಮಧುರವಾಗಿರುತ್ತೆ ವಿಷ್ಣು ಶಂಖ. ವಿಷ್ಣು ಅಂದರೆ ವಿಶ್ವವೆಲ್ಲ ವ್ಯಾಪಿಸಿರುವುದು ಅಂತ. ಮೊಟ್ಟ ಮೊದಲು ಬಂದ ಶಬ್ದ ವಿಷ್ಣು ಶಂಖದ್ದು. ಈ ವಿಷ್ಣು ಶಂಖ ನಾ ಇವಾಗ ತತ್ಪರ ಊದಿ ತೋರಿಸ್ತಾಳೆ. ಇದನ್ನು ಬಳಸೋದ್ರಿಂದ ಕಣ ಕಣವೂ ನಮಗೆ ಸಿದ್ಧಿಸುತ್ತಂತೆ. ಜಗತ್ತಿನ ಕಣ ಕಣವು ನೀವು ಹೆಂಗೆ ಗವಾಕ್ಷಿಯಿಂದ ಬಿಸಿಲು ಬರುವಾಗ ಕಣ ಕಣ ಸಣ್ಣದಿರುತ್ತೋ ಅದೆಲ್ಲ ಹೇಗೆ ನಮಗೆ ಜಗತ್ತನ್ನು ಆವರಿಸಿದೆಯೋ ನಮ್ಮತನವನ್ನು ನಾವು ಜಗತ್ತಿಗೆ ಆವರಿಸುವಂಗೆ ಮಾಡುತ್ತೆ ವಿಷ್ಣು. ವಿಶ್ವಮಯವನ್ನಾಗಿ ಮಾಡುತ್ತೆ ನಮ್ಮನ್ನು ಅಂತ ಇದನ್ನು ಪ್ರತಿನಿತ್ಯ ಒಂದು ಸಲ ಊದುವುದರಿಂದ ಅಷ್ಟು ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ತತ್ಪರ ನಿಮಗೆ ಊದಿ ತೋರಿಸ್ತಾರೆ ನೋಡಿ. ಇದರ ಶಬ್ದದ ಮಾಧುರ್ಯನೇ ಬೇರೆ. ಇದಾದ ನಂತರ ನಿಮಗೆ ತೋರಿಸೋದು ಲಕ್ಷ್ಮೀ ಶಂಖ ಅಂತ. ಇದು ನೋಡಿ ಲಕ್ಷ್ಮೀ ಶಂಖ. ಇದೆಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಇದು ಇದರಲ್ಲಿ ಇನ್ನೊಂದು ಎರಡು ವಿಚಾರ ಇದೆ. ಇದು ಲಕ್ಷ್ಮೀ ಶಂಖ ಅಷ್ಟೇ ಅಲ್ಲ, ಬಲಮುರಿ. ಇದು ನೋಡಿ ಎಡಮುರಿ, ಇದು ವಿಷ್ಣು ಶಂಖ ಎಡಮುರಿ. ಎಡಭಾಗಕ್ಕೆ ತಿರುಗಿದೆ, ಇದು ಬಲಭಾಗಕ್ಕೆ ತಿರುಗಿದೆ. ಹಿಂಗೆ ಇಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಇದು ಎಡಭಾಗಕ್ಕೆ ತಿರುಗಿದೆ, ಇದು ಬಲಭಾಗಕ್ಕೆ ತಿರುಗಿದೆ. ವಿಷ್ಣು ಶಂಖ ಊದುವುದರಿಂದ ನಿಮಗೆ ಕಣ ಕಣವೂ ಸಿದ್ಧಿಸುತ್ತೆ ಅಂತ ಹೇಳಿದೆ. ಅಂದರೆ ಕಣ ಕಣ ಅಂದರೆ ಪ್ರತಿಯೊಂದು ಅಣು ಅಣುವು ಅಣುರೇಣು ತೃಣಕಾಷ್ಟ. ಆದರೆ ಪ್ರತಿ ಅಣುವಿನಲ್ಲೂ ಒಂದು ಎಲೆಕ್ಟ್ರಾನ್ ಇರುತ್ತೆ ಅಣುವನ್ನು ಸುತ್ತೋದು. ಆ ಎಲೆಕ್ಟ್ರಾನ್ ಅಂದರೆ ಲಕ್ಷ್ಮಿ, ವಿಷ್ಣುವಿನ ಸುತ್ತ ಸುತ್ತುವಂತಹ ಲಕ್ಷ್ಮಿ. ಆ ಎಲೆಕ್ಟ್ರಾನ್ನ ಪ್ರಚೋದಿಸುತ್ತೆ ಈ ಲಕ್ಷ್ಮೀ ಶಂಖ. ಇದನ್ನು ಓದೋದ್ರಿಂದ ನಮ್ಮಲ್ಲಿ ಚತುರತೆ ಹೆಚ್ಚಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿ ಹಿರಿಯರು ಹಿಂದಿನ ಕಾಲದವ್ರು ಕಂಡಿಡಿದ್ಯಾರು ನೋಡಿ. ಇದನ್ನು ಇವಾಗ ತತ್ಪರ ನಿಮಗೆ ಈ ಶಂಖನ ಊದಿ ತೋರಿಸ್ತಾಳೆ. ಅದರ ಶಬ್ದದ ಘಮಲು, ಆನಂದ, ಸಂತೋಷ ನಿಮಗೆ ತೋರಿಸ್ತಾಳೆ. ಇದೇ ನೋಡಿ ಗೆಳೆಯರೆ, ಸದಾ ಸರ್ವದಾ ವಿಷ್ಣುವಿನ ಪರಿಕ್ರಮಣದಲ್ಲಿ ನಿರತರಾಗಿರುವಂತಹ ಶ್ರೀ ಮಹಾಲಕ್ಷ್ಮೀ ಶಂಖ. ಇದಾದಮೇಲೆ ಗೋಮುಖಿ ಶಂಖ ನೋಡಿ. ಇದು ಗೋಮುಖವಾಗಿದೆ, ಗಣೇಶ ಶಂಖ ಅಂತಾರೆ. ಅಂದರೆ ಗಣೇಶ ಅಂದರೆ ಗಣಗಣಗಣಗಳ ಒಡೆಯ. ಗೋಮುಖವಾಗಿರುತ್ತೆ ಅಂದರೆ ಭೂಮಿಗೆ ಅಧಿಪತಿ. ಭೂಮಿ ಗೋವಿನ ಆಕೃತಿಯಲ್ಲಿರೋದ್ರಿಂದ ಭೂಮಿಗೆ ಅಧಿಪತಿ ಅಂತ ಹೇಳ್ತಾರೆ. ಈ ಗೋಮುಖಿ ಶಂಖವನ್ನು ಊದುವುದರಿಂದ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿದೆ ನೋಡಿ ಇದು ಗೋಮುಖಿ ಶಂಖ. ಇದನ್ನು ತತ್ಪರ ನಿಮಗೆ ಊದಿ ತೋರಿಸ್ತಾಳೆ. ಗೋವಿನ ಕೊಂಬುಗಳ ಹಾಗೆ ಆ ಶಂಖದ ಮೇಲ್ಮೈಯನ್ನು ನೋಡಿ, ಆದ್ದರಿಂದ ಇದರ ಹೆಸರು ಗೋಮುಖಿ ಶಂಖ. ಇದಾದ ನಂತರ ನಿಮಗೆ ತೋರಿಸ್ಬೇಕಾಗಿರೋದು ಇದನ್ನ ಅತ್ಯಂತ ದುರ್ಲಭ ಅಂತ ಹೇಳ್ಬೋದು, ಸಿಗೋದು ಕಷ್ಟ. ಇದು ಕುಬೇರ ಶಂಖ. ಇದರ ಶಬ್ದನೇ ಒಂದು ರೀತಿಯ ಸಿಂಹದ ಗರ್ಜನೆ ಇದ್ದಂಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಕುಬೇರ ಶಂಖ ಅಂತಾರೆ. ಶಿವನ ಮನೆಯ ಬಾಗಿಲನ್ನು ಕಾಯುವ ಕುಬೇರ, ಐಶ್ವರ್ಯವನ್ನು ಹೊಂದಿರುವವನು, ಸಕಲ ಸಂಪತ್ತನ್ನು ಕೊಡುವವನು ಅಂತ. ಈ ಕುಬೇರ ಶಂಖ ಊದೋದ್ರಿಂದ ಪುರುಷನಲ್ಲಿ ಚೈತನ್ಯ ವೃದ್ಧಿಯಾಗಿ ಅವನು ಸದಾ ಕೆಲಸದಲ್ಲಿ ಆಸಕ್ತಿ ತೋರಿಸಿ ಹೆಚ್ಚು ಐಶ್ವರ್ಯ ಗಳಿಸುವಂತಾಗತ್ತೆ ಅನ್ನೋ ಒಂದು ಭಾವನೆಯಿಂದ ಇದನ್ನು ಕುಬೇರ ಶಂಖ ಅಂತಾರೆ. ಇದನ್ನು ಶಶಾಂಕ್ ಶಾಂಡಿಲ್ಯ ಈ ಶಂಖವನ್ನು ಊದಿ ತೋರಿಸ್ತಾನೆ.
ನೋಡಿ ಗೆಳೆಯರೆ, ಇದು ಸಾಕ್ಷಾತ್ ಪರಶಿವನ ಕೈಲಾಸದ ಸೋಮದ್ವಾರದ ದ್ವಾರಾಧಿಪತಿ ಕುಬೇರನ ಅಪ್ರತಿಮ ಶಂಖ. ಇನ್ನೂ ಒಂದು ವಿಶೇಷ ವಿಚಾರವೇನೆಂದರೆ, ಈ ಶಂಖವನ್ನು ಆದಿ ಅನಾದಿ ಕಾಲದಿಂದಲೂ 12 ಲಕ್ಷ ವರ್ಷಗಳಿಂದಲೂ ವೇದ ವೇದಾಂಗಗಳು ಉಪನಿಷತ್ತುಗಳಲ್ಲಿ ಇದರ ಮಹಿಮೆಯನ್ನು ಸಾರ್ತಾ ಬಂದರು. ಏನು 5 ಪಂಚಭೂತಗಳ ವಿಚಾರದಲ್ಲಿ ಶಂಖವನ್ನು ಬಳಸ್ತಾ ಬಂದರು. ಶಂಖಪುಷ್ಟಿ ಎಂಬ ಆಯುರ್ವೇದೀಯ ಔಷಧಿಯಿಂದ ಇದರ ಪೃಥ್ವಿ ಭಾಗ, ಶಂಖ ಜಲ ಅಂತ ತೀರ್ಥದಿಂದ ಇದನ್ನು ಜಲಭಾಗ, ಶಂಖ ಭಸ್ಮ ಎಂಬ ಆಯುರ್ವೇದಿಕ ಅಗ್ನಿ ಕ್ರಿಯೆಯಿಂದ ಅಗ್ನಿಭಾಗ, ಶಂಖ ಊದುವುದರಿಂದ ಪ್ರಾಣ ಆಪಾನ ವ್ಯಾನ ಉದಾನ ಸಮಾನ ವಾಯುಗಳನ್ನು ಸಮವಾಗಿ ನಿಯಮಿಸಲಿಕ್ಕೆ ವಾಯುಭಾಗ, ಅವರು ಶಂಖ ಊದುವ ಶಬ್ದದಿಂದ ಆಕಾಶಭಾಗ, ಇವೆಲ್ಲ ಉತ್ಪತ್ತಿಯಾಯಿತು ಗೆಳೆಯರೆ. ಹೀಗೆ ಪಂಚಭೂತಗಳು ಶಂಖದಿಂದ ನಮಗೆ ಉಪಯುಕ್ತವಾಗಿವೆ. ಅದಕ್ಕೆ ದೇವಸ್ಥಾನಗಳಲ್ಲಿ ಶಂಖವನ್ನು ಬಳಸ್ತಾ ಬಂದರು. ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಒಂದು ದೇವ ಮಂದಿರವಿದೆ, ಹೊಯ್ಸಳರ ಕಾಲದ್ದು. ಶಂಖವನ್ನೇ ಬಳಸಿ ಆ ದೇವಸ್ಥಾನವನ್ನು ಕೆತ್ತಿದ್ದಾರೆ. ಆ ದೇವಸ್ಥಾನದ ಗೋಪುರವೂ ಶಂಖಾಕೃತಿಯಲ್ಲಿದೆ. ಆ ದೇವಸ್ಥಾನದ ಪ್ರತಿಯೊಂದು ಕೆತ್ತನೆಯಲ್ಲೂ ಶಂಖ ಕಾಣ್ಬೋದು, ದೇವರಲ್ಲೂ ಶಂಖವನ್ನು ಕಾಣ್ಬೋದು. ಆ ದೇವಸ್ಥಾನದಲ್ಲಿ 1000 ವರ್ಷದ ಹಿಂದಿನ ಇಷ್ಟು ದಪ್ಪ ಇರುವಂಥ ಊದುವ ಶಂಖವನ್ನು ನೀವು ನೋಡ್ಬೋದು. ಧನ್ಯವಾದ. ಶಶಾಂಕ್ ಶಾಂಡಿಲ್ಯ ತತ್ಪರ ಅಹೋರಾತ್ರ ಒಡನೆ ಕ್ಯಾಮ್ರಾಮ್ಯಾನ್ ಶೋಭಾ ಶಾಂಡಿಲ್ಯ ದೆಸೆಯಿಂದ ತೆಗೆದ ವಿಡಿಯೋವನ್ನು ನಿಮಗೆ ತೋರಿಸೋಕೆ ಇಷ್ಟಪಡ್ತೀವಿ. ಪಾಂಚಜನ್ಯಂ ಋಷಿಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಕಂ ಭೀಮಕರ್ಮಾವೃಕೋದರಃ ಅನಂತವಿಜಯಂ ರಾಜಾ ಕುಂತಿಪುತ್ರೋ ಯುಧಿಷ್ಠಿರಃ ನಕುಲಃ ಸಹ ದೇವಶ್ಚ ಸಗೋಷಮಣಿಪುಷ್ಪಕೌ ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ದೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕೀಶ್ಚಾಪರಾಜಿತಃ ದ್ರೌಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೇ ಸೌಭದ್ರಶ್ಚ ಮಹಾಬಾಹು ಶಂಕಾನ್ ದದ್ಮುಹ ಪೃಥಕ್ ಪೃಥಕ್. ಸಗೋಶೋ ಧರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವಿನುನಾದಯನ್.